Hello, good morning everybody. ಈಗ 5th standard poem The Elephant. I'll describe it now. Okay. Go through the book. The Elephant. The elephant ಅಂದರೆ ಆನೆ. The elephant is big. ಎಲಿಫೆಂಟ್ ಹೇಗಿದೆ ನೋಡೋಕ್ಕೆ ದೊಡ್ಡದಾಗಿದೆ. ಎಲಿಫೆಂಟ್ಸ್ ಗ್ರೇ ಅಂದರೆ ಎಲಿಫೆಂಟ್ ಬಣ್ಣ ಗ್ರೇ ಬೂದು ಬಣ್ಣ. The elephant walks for miles each day. ಒಂದು ದಿನಕ್ಕೂ ದಿನಾನು ಅದು ಮೈಲ್ಗಟ್ಟಲೆ ನಡೆಯುತ್ತೆ. His trunk is long. ಅದರ ಸೊಂಡಲು ಉದ್ದಕ್ಕಿದೆ. ಸೊಂಡಲು. ಓ ವಾಟ್ ಫನ್. ಎಂಥ ಮಜಾ. ವೆನ್ ಇಟ್ ಕಮ್ಸ್ ಔಟ್ ಫಾರ್ ಎ ಕೇಕ್ ಆರ್ ಬನ್. ಅವರಾದ್ರೂ ಕೇಕು ಬನ್ ಕೊಟ್ಟಾಗ ತನ್ನ ಸೊಂಡಲನ್ನ ಎತ್ತಿಂಗ್ ಹಾಕತ್ತಲ್ಲ, ಅದು ನೋಡೋಕ್ಕೆ ಏನು ಚಂದ. ದ ಎಲಿಫೆಂಟ್ ಈಸ್ ಬಿಗ್. ಎಲಿಫೆಂಟ್ ದೊಡ್ಡದಾಗಿದೆ. ಈಸ್ ಇಯರ್ಸ್ ಆರ್ ವೈಡ್. ಅದರ ಕಿವಿಗಳು ಅಗಲವಾಗಿದೆ. ವೈಡ್. ಈಸ್ ಬ್ಯಾಕ್ ಈಸ್ ಬ್ರಾಡ್. ಅದರ ಬೆನ್ನು ಅಗಲವಾಗಿದೆ, ಅದು ವಿಶಾಲವಾಗಿದೆ. ಫಾರ್ ಆಲ್ ಟು ರೈಡ್. ಎಲ್ಲರೂ ಅದ್ರ ಮೇಲೆ ಕೂತ್ಕೊಂಡು ಸವಾರಿ ಮಾಡೋಕ್ಕೆ ಅದರ ಬೆನ್ನು ವಿಶಾಲವಾಗಿದೆ, ದೊಡ್ಡದಾಗಿದೆ. ದ ಎಲಿಫೆಂಟ್ ಈಸ್ ಬಿಗ್. ಆನೆ ದೊಡ್ಡದಾಗಿದೆ. ಈಸ್ ಕೈಂಡ್ ಟು. ಅದು ತುಂಬ ಒಳ್ಳೆ ಪ್ರಾಣಿ ಅದು. ಹಿ ಕ್ಯಾರೀಸ್ ದ ಚಿಲ್ಡ್ರನ್ ರೌಂಡ್ ದ ಝೂ. ಅದು ಮಕ್ಕಳನ್ನು ತನ್ನ ಮೇಲೆ ಬೆನ್ನ ಮೇಲೆ ಕೂರಿಸ್ಕೊಂಡು ಝೂ ತುಂಬ ಓಡಾಡುತ್ತೆ. ಸೊ ಎಷ್ಟು ಒಳ್ಳೆ ಪ್ರಾಣಿ ಎಲಿಫೆಂಟ್. ವರ್ಡ್ಸ್ ಟು ನೋ. ಈಗ ವೈಡ್ ಅಂದರೆ ಬ್ರಾಡ್, ಅಗಲ, ವಿಶಾಲ. ರೈಡ್ ಅಂದರೆ ಟ್ರಾವೆಲ್ ಮಾಡೋದು, ಸವಾರಿ ಮಾಡೋದು. ಕೈಂಡ್ ಅಂದರೆ ಹೆಲ್ಪ್ಫುಲ್, ಸಹಾಯಕವಾಗಿರೋದು, ಕೇರ್ ಮಾಡೋದು. ಗುಡ್ ಅಂತ. ಇದೆಲ್ಲ ಕ್ವಶನ್ಗೆ ಆನ್ಸರು ಮಾಡಿ. ಈಗ ನೋಡಿ, ಕಂಪ್ಲೀಟ್ ದ ಡಾಟೆಡ್ ಪಿಕ್ಚರ್ ಕಂಪ್ಲೀಟ್ ಮಾಡಿ ಆನೆ ಬಗ್ಗೆ ವಾಕ್ಯಗಳನ್ನು ಬರೀರಿ. ಒಂದು ಬರೆದಿದ್ದಾರೆ ನೋಡಿ. ದ ಎಲಿಫೆಂಟ್ ಹ್ಯಾವ್ ಸ್ಮಾಲ್ ಐಸ್. ದ ಎಲಿಫೆಂಟ್ ಹ್ಯಾವ್ ಫ್ಯಾಟ್ ಲೆಗ್ಸ್. ಬರೀಬೋದಾ? ಎಲಿಫೆಂಟ್ ಹ್ಯಾಸ್ ಶಾರ್ಟ್ ಟೈಲ್, ಬಾಲ ಚಿಕ್ಕದು. ಎಲಿಫೆಂಟ್ ಹ್ಯಾವ್ ವೈಡ್ ಇಯರ್ಸ್ ಅಲ್ವಾ. ಎಲಿಫೆಂಟ್ ಹ್ಯಾವ್ ಲಾಂಗ್ ಟ್ರಂಕ್. ಇಷ್ಟು ಬರೀಬೋದು. ಓಕೆ. ದಿಸ್ ಈಸ್ ರಿಟನ್ ಬೈ ಜಾರ್ಜ್ ಬರ್ನಾರ್ಡ್ ಶಾ ಪೊಯಮ್. ಓಕೆ. ಆ್ಯನಿಮಲ್ಸ್ ಆರ್ ಮೈ ಫ್ರೆಂಡ್ಸ್ ಆ್ಯಂಡ್ ಐ ಡೋಂಟ್ ಹರ್ಟ್ ಮೈ ಫ್ರೆಂಡ್ಸ್. ಅವ್ರು ಹೇಳ್ತಾರೆ ಆ್ಯನಿಮಲ್ಸ್ ಎಲ್ಲ ನನ್ನ ಸ್ನೇಹಿತರು, ನಾನು ನನ್ನ ಸ್ನೇಹಿತರನ್ನು ಹರ್ಟ್ ಮಾಡಲ್ಲ, ನೋವು ಕೊಡಲ್ಲ ಅವ್ರಿಗೆ, ಅಷ್ಟು ಪ್ರೀತಿಸ್ತಾರೆ ಆ್ಯನಿಮಲ್ಸನ್ನ. ಓಕೆ, ಇದು ಅವರ ಬಗ್ಗೆ. ಓಕೆ, ಥ್ಯಾಂಕ್ ಯು. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.